ನಮಸ್ಕಾರ, ನನ್ನ ಹೆಸರು ವೀರೇಶ್ ಸಕ್ಕರ್ನಾಯ್ಕರ್ ಅಂತ. ನಾನು ಸಹಶಿಕ್ಷಕನಾಗಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಶಿವಾನಂದ ನಗರ ಹುಬ್ಬಳ್ಳಿ ತಾಲೂಕಿನಲ್ಲಿ ಕಾರ್ಯನಿರ್ವಹಿಸಿದ್ದೇನೆ. ಇವತ್ತು ನಾನು ದೇಶಪಾಂಡೆ ಫೌಂಡೇಶನ್ ವತಿಯಿಂದ ನಡೀತಿರುವಂತಹ ಅರ್ಲಿ ಸ್ಪಾರ್ಕ್ ನಲಿಕಲಿ ಶಿಕ್ಷಕರಿಗಾಗಿ ನಡೀತಿರುವಂಥ ಒಂದು ದಿನದ ತರಬೇತಿಗಾಗಿ ಇವತ್ತು ಆಗಮಿಸಿದ್ದೆ. ನಿಜವಾಗ್ಲೂ ಕೂಡ ನಮ್ಮ ಶಾಲೆ ಆಯ್ಕೆ ಆಗಿದ್ದು ನನಗಂತೂ ಬಹಳಷ್ಟು ಸಂತೋಷದ ವಿಷಯ ಆಯಿತು. ಯಾಕಂದ್ರೆ ಸರ್ಕಾರಿ ಶಾಲೆಯ ನಲಿಕಲಿ ಮಕ್ಕಳಿಗೆ ಇಂಗ್ಲೀಷನ್ನು ಇನ್ನೂ ಉತ್ತಮವಾಗಿ ಕಲಿಸಲಿಕ್ಕೆ ಈ ಒಂದು ದೇಶಪಾಂಡೆ ಫೌಂಡೇಶನ್ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದೆ ಅಂತಂದು ನಾನು ಬಹಳ ಹಿಂದಿನ ದಿನಗಳಿಂದಲೇ ಕೇಳಿದ್ದೆ. ಬಟ್ ಈಗ ನಮ್ಮ ಶಾಲೆ ಆಯ್ಕೆ ಆಗಿದ್ದು ನನಗಂತೂ ತುಂಬ ಸಂತೋಷದ ವಿಷಯ. ಇವತ್ತು ನಾನು ಈ ತರಬೇತಿಗೆ ಆಗಮಿಸಿದ ತಕ್ಷಣ ಎಲ್ಲ ದೇಶಪಾಂಡೆ ಫೌಂಡೇಶನ್ ಸಿಬ್ಬಂದಿಯವರು ನನಗೆ ಕಿಟ್ಟನ್ನು ಕೊಟ್ಟು ಸ್ವಾಗತಿಸಿದರು, ಹಾಗೂ ಎಲ್ಲ ಸಿಬ್ಬಂದಿಯವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ನಮ್ಮ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ನಿಜವಾಗಲೂ ಕೂಡ ನಾವು ಬಹಳಷ್ಟು ಕ್ಯೂರಿಯಸ್ ಆಗಿ ಇದ್ವಿ. ಕಾರ್ಯಕ್ರಮವನ್ನು ಬಹಳ ಅತ್ಯುತ್ತಮವಾಗಿ ಎಲ್ಲ ಸಿಬ್ಬಂದಿಯವರು ನಡೆಸಿಕೊಟ್ರು. ನಡು ನಡುವೆ ಚಟುವಟಿಕೆಗಳನ್ನು ಮಾಡಿಸಿದ್ರು, ನಮಗೆ ಒಂದು ಚಟುವಟಿಕೆಯನ್ನು ಮಾಡಿಸಿದ್ರು, ಹೊರಾಂಗಣ ಚಟುವಟಿಕೆಯನ್ನು ಮಾಡಿಸಿದ್ರು. ಬಹಳಷ್ಟು ಉತ್ತಮವಾಗಿತ್ತು. ಗಾದೆ ಮಾತನ್ನು ಜೋಡಿಸುವಂತಹ ಚಟುವಟಿಕೆ, ಒಬ್ಬರು ಒಂದು ಗಾದೆ ಮಾತಿನ ಚೀಟಿಯನ್ನು ಹಿಡ್ಕೊಂಡು ಮತ್ತೊಬ್ಬರು ಅರ್ಧ ಗಾದೆ ಮಾತಿನ ಚೀಟಿ ಹಿಡ್ಕೊಂಡು ಅವನ್ನ ಹುಡುಕಿ ನಾವು ಹೇಳಿದಾಗ ನಲಿಕಲಿ ಮಕ್ಕಳ ಹಾಗೇ ನಾವು ಶಿಕ್ಷಕರು ಕೂಡ ಅದರಲ್ಲಿ ಉತ್ತಮವಾಗಿ ನಾವು ಭಾಗವಹಿಸಿದ್ವು. ಆ ನಂತರದಲ್ಲಿ ಆ ಒಳಾಂಗಣದಲ್ಲಿ ನಮಗೆ ಮೇಡಮ್ ಅವರು ಬಹಳ ಉತ್ತಮವಾಗಿ ಅರ್ಲಿ ಸ್ಪಾರ್ಕಿನ ಆ ಒಂದು ಉದ್ದೇಶ, ಆ ನಲಿಕಲಿ ನಮ್ಮ ಪಠ್ಯಕ್ಕೂ ಮತ್ತು ಈ ಒಂದು ಅರ್ಲಿ ಸ್ಪಾರ್ಕ್ನಲ್ಲಿರ್ತಕ್ಕಂಥ ಸಿಲೆಬಸ್ಸಿಗೂ ಯಾವ ರೀತಿ ಹೊಂದಾಣಿಕೆ ಇದೆ, ಇದರ ಸಿಲೆಬಸ್ಸನ್ನು ಮತ್ತು 80 ದಿನಗಳವರೆಗೆ ಈ ಒಂದು ಚಟುವಟಿಕೆ ನಡೆಯುತ್ತೆ. 80 ದಿನಗಳಲ್ಲಿ ಸುಮಾರು 16 ದಿನ ಫನ್ ಡೇ ಅನ್ನುವಂಥ ಕಾರ್ಯಕ್ರಮವನ್ನು ಕೂಡ ಮಕ್ಕಳಿಗೆ ಮಾಡ್ತಾರೆ. ಆ ಎಲ್ಲ ಚಟುವಟಿಕೆಗಳನ್ನು ಆ ಸಿಲೆಬಸ್ಗಳನ್ನು ಉತ್ತಮವಾಗಿ ಹೇಳಿಕೊಟ್ಟರು. ಮಧ್ಯಾಹ್ನದ ಅವಧಿಯಲ್ಲಿ ಇಂಗ್ಲೀಷ್ ಅವಧಿಯನ್ನು ತೆಗೆದುಕೊಂಡರು. ಇಂಗ್ಲೀಷ್ನಲ್ಲಿ ಬರ್ತಕ್ಕಂಥ ಕಠಿಣ ಶಬ್ದಗಳು, ಆ ಕಠಿಣತೆ, ಮಕ್ಕಳಿಗೆ ಇರುವಂಥ ಕಠಿಣತೆ ಮತ್ತು ಶಿಕ್ಷಕರಿಗೆಲ್ಲಿರ್ತಕ್ಕಂಥ ತೊಂದರೆಗಳು, ಹಾಗೂ ಆ ಇಂಗ್ಲೀಷ್ನಲ್ಲಿ ಬರ್ತಕ್ಕಂಥ ಪಾರ್ಟ್ಸ್ ಆಫ್ ಸ್ಪೀಚ್, ನೌನ್, ಸೌಂಡ್ಸ್, ಇತರ ಎಲ್ಲ ವಿಷಯಗಳನ್ನು ತಿಳಿಸಿಕೊಟ್ರು. ಆ ಸೌಂಡ್ಸಿನ ಒಂದು ಆ ಒಂದು ಚಟುವಟಿಕೆಯನ್ನು ನೃತ್ಯದ ಮೂಲಕ ಹೇಳಿಕೊಟ್ರು. ನಮ್ಮೆಲ್ಲ ಶಿಕ್ಷಕರಿಗೆ ಬಹಳಷ್ಟು ಖುಷಿ ಅನ್ನಿಸ್ತು. ಮುಂದೆ ನಾವು ಬಹಳಷ್ಟು ಉತ್ತಮವಾಗಿ ನಲಿಕಲಿ ತರಗತಿಗಳಲ್ಲಿ ಈ ಒಂದು ಅರ್ಲಿ ಸ್ಪಾರ್ಕಿನ ಸಿಬ್ಬಂದಿಯವರೊಂದಿಗೆ ನಾವು ಕೂಡ ಭಾಗಿಯಾಗಿ ನಮ್ಮ ಸರ್ಕಾರಿ ಶಾಲೆಯ ನಲಿಕಲಿ ಮಕ್ಕಳನ್ನು ಭಾರತದ ಭವ್ಯ ಪ್ರಜೆಗಳನ್ನಾಗಿ ನಾವು ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳ್ತಾ ದೇಶಪಾಂಡೆ ಫೌಂಡೇಶನ್ಗೆ ಧನ್ಯವಾದ ಅರ್ಪಿಸ್ತೇನೆ. ಥ್ಯಾಂಕ್ ಯು ಸರ್.